ಕನ್ನಡ ಚಿತ್ರರಂಗ ಕಂಡ ಮಹಾನ್ ನಟಿ ಲೀಲಾವತಿ. ಬಾಲ್ಯದಲ್ಲಿ ಹೆತ್ತವರ ಜೊತೆ ಇರುವ ಅದೃಷ್ಟವಿರಲಿಲ್ಲ, ಯೌವನದಲ್ಲಿ ಗಂಡನ ಜೊತೆ ಇರುವ ಭಾಗ್ಯವಿರಲಿಲ್ಲ, ವಯಸ್ಸಾದ ಮೇಲೆ ಕೂತು ತಿನ್ನುವಷ್ಟು ಸುಖ ಇರಲಿಲ್ಲ. ಲೀಲಾವತಿಯವರ ಬದುಕೇ ಒಂದು ರೀತಿಯ ಸಿನಿಮಾ. 600ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿ ಕನ್ನಡ ಚಿತ್ರರಂಗದ ದಂತಕಥೆಯಾಗಿರುವ ಲೀಲಾವತಿಯವರು ಕೆಲ ವರ್ಷಗಳಿಂದ ಚಿತ್ರರಂಗದಿಂದ ದೂರಾಗಿ ಮಗನೊಡನೆ ಒಂಟಿ ಜೀವನ ನಡೆಸುತ್ತಿದ್ದರು. ಕಲ್ಲು ಕಾಡಾಗಿದ್ದ ಸೋಲದೇವನಹಳ್ಳಿಯ ಜಾಗವನ್ನು ನಂದನವನವನ್ನಾಗಿ ಮಾಡಿದ ಅಮ್ಮ ಮಗ ಸಮಾಜಕ್ಕೆ ತಮ್ಮಿಂದಾದಷ್ಟು ಕೊಡುಗೆ ಕೊಟ್ಟ ಹೃದಯವಂತರು. ತಾವು ಕಷ್ಟಪಟ್ಟು ಜೀವನ ನಡೆಸಿದರೂ ಸಮಾಜದಲ್ಲಿರುವ ಬಡವರಿಗೆ ತಮ್ಮಿಂದಾದಷ್ಟು ಸೇವೆ ಸಲ್ಲಿಸಿದ ಭಾಗ್ಯವಂತರು. ಜೀವನದಲ್ಲಿ ಎಷ್ಟೇ ಕಷ್ಟ ಬಂದರೂ ಅದೆಷ್ಟೋ ಜನರಿಗೆ ಊಟ ನೀಡಿ ಸಹಾಯ ಮಾಡಿದ ಅನ್ನಪೂರ್ಣೇಶ್ವರಿ ಲೀಲಮ್ಮ. ಜೀವನದಲ್ಲಿ ಎಷ್ಟೇ ಕಷ್ಟ ಬಂದರೂ ಅದೆಲ್ಲವನ್ನೂ ಭೂಮಿ ತಾಯಿಯ ಹಾಗೆ ತನ್ನಲ್ಲಿಯೇ ಹೊತ್ತು ತಾಳ್ಮೆಯಿಂದ ಎಲ್ಲವನ್ನು ಸಹಿಸಿ ಲೀಲಾಜಾಲವಾಗಿ ಎಲ್ಲವನ್ನೂ ನಿಭಾಯಿಸಿರುವ ಇವರು ಸಾಕ್ಷಾತ್ ಭೂದೇವಿಯೇ ಎಂದು ಕನ್ನಡ ಚಿತ್ರರಂಗ ಕೊಂಡಾಡುತ್ತಿದೆ. ಲೀಲಮ್ಮ ನಿಮ್ಮೊಳಗೆ ನಾವಮ್ಮ ಎಂದು ಸ್ಯಾಂಡಲ್ವುಡ್ ಕಲಾವಿದರು ಲೀಲಮ್ಮನ ಜೊತೆ ಎಂದೆಂದಿಗೂ ನಾವಿದ್ದೇವೆ ಎಂದಿದ್ದರು. ಯಾಕೆಂದರೆ ಲೀಲಮ್ಮ ಕನ್ನಡ ಚಿತ್ರರಂಗದ ಆಸ್ತಿಯಾಗಿದ್ದರು. ಲೀಲಮ್ಮ ಚಂದನವನ ಎಂದಿಗೂ ಮರೆಯದ ಮನಮೋಹಕ ತಾರೆಯಾಗಿದ್ದರು. ಕನ್ನಡ ಚಿತ್ರರಂಗದಲ್ಲಿ ಆ ಕಾಲದಲ್ಲಿಯೇ ತನ್ನ ನಟನೆಯ ಮೂಲಕ ನಾಯಕ ನಟನೆಗಿಂತಲೂ ಹೆಚ್ಚು ಸಂಭಾವನೆ ಪಡೆದುಕೊಂಡ ಹೆಮ್ಮೆಯ ನಟಿಯಾಗಿದ್ದರು. ಕನ್ನಡ ಚಿತ್ರರಂಗದ ಮಹಾನ್ ಕಲಾವಿದೆಯಾಗಿ ಕಲಾವಿದರ ಪಾಲಿನ ಪ್ರೀತಿಯ ಲೀಲಮ್ಮ ಬಡವರ ಪಾಲಿನ ಕರುಣಾಮಯಿ. ಒಂದು ಕಾಲದಲ್ಲಿ ದಕ್ಷಿಣ ಭಾರತವನ್ನು ಆಳಿದ ಜನಪ್ರಿಯ ನಟಿ ಲೀಲಾವತಿ. ಕನ್ನಡದಲ್ಲಿ 400ಕ್ಕೂ ಹೆಚ್ಚು ಸಿನಿಮಾಗಳು, ಬೇರೆ ಭಾಷೆಗಳಲ್ಲಿ 200ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿದ ಹೆಗ್ಗಳಿಕೆ ಲೀಲಾವತಿಯವರದ್ದು. ನಾಯಕಿ ನಟಿಯಾಗಿ ಅಲ್ಲದೆ ಕನ್ನಡ ಚಿತ್ರರಂಗ ಕಂಡ ಶ್ರೇಷ್ಠ ಪೋಷಕ ನಟಿಯಾಗಿ ಮೆರೆದವರು ಲೀಲಾವತಿ. ಸಾವಿರದ 1937 ನಟಿ ಲೀಲಾವತಿ ಅವರು ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿಯಲ್ಲಿ ಜನಿಸಿದರು. ಕೇವಲ 6 ವರ್ಷದಲ್ಲಿ ಇರುವಾಗಲೇ ತಂದೆ ತಾಯಿ ಇಬ್ಬರನ್ನು ಕಳೆದುಕೊಂಡಿದ್ದರು ಪುಟ್ಟ ಬಾಲೆ ಲೀಲಾ. ವೈಯಕ್ತಿಕ ಜೀವನದಲ್ಲಿ ಪುಟ್ಟ ಬಾಲಕಿ ಲೀಲಾ ಆಘಾತದ ಮೇಲೆ ಆಘಾತ ಅನುಭವಿಸಿದ್ದರು. ಆದರೆ ಬಂದ ಸಂಕಷ್ಟಗಳನ್ನು ತನ್ನಲ್ಲಿ ಅಡಗಿರುವ ಪ್ರತಿಭೆ ಮೂಲಕ ಎದುರಿಸಿದರು. ನಾಟಕ ರಂಗಭೂಮಿಯ ಬಗ್ಗೆ ಚಿಕ್ಕಂದಿನಿಂದಲೇ ಆಸಕ್ತಿ ಹೊಂದಿದ್ದ ಲೀಲಾವತಿ ಅವರು ಮೈಸೂರಿನಲ್ಲಿ ವೃತ್ತಿ ಜೀವನ ಆರಂಭಿಸಿದರು. ವೃತ್ತಿ ರಂಗಭೂಮಿಯಲ್ಲಿ ಸಂಪೂರ್ಣ ತೊಡಗಿಸಿಕೊಂಡರು. ಆದರೆ ಜೀವನ ನಿರ್ವಹಣೆಗೆ ಮನೆ ಕೆಲಸ ಮಾಡಬೇಕಾದ ಅನಿವಾರ್ಯತೆಯು ಎದುರಾಗಿತ್ತು. ನಟಿ ಲೀಲಾವತಿ ಅವರು 1949 ಶಂಕರ್ ಸಿಂಗ್ ಅವರ ನಾಗಕನ್ನಿಕೆ ಚಿತ್ರದಲ್ಲಿ ಸಖಿ ಪಾತ್ರದ ಮೂಲಕ ಚಂದನವನಕ್ಕೆ ಪ್ರವೇಶಿಸಿದ್ದರು. ಸುಬ್ಬಯ್ಯ ನಾಯ್ಡು ಅವರ ಸಂಸ್ಥೆಯಲ್ಲಿ ರಂಗಭೂಮಿ ಕಲಾವಿದೆಯಾಗಿದ್ದ ಲೀಲಾವತಿ ಅವರು ಕಯಾದುವಿನ ಸಖಿಯಾಗಿ ಅಭಿನಯಿಸಿದ್ದರು. ಮಹಾಲಿಂಗ ಭಾಗವತರ ನಾಟಕ ಸಂಸ್ಥೆಯನ್ನು ಸೇರಿ ಹಲವಾರು ನಾಟಕಗಳಲ್ಲಿ ಅಭಿನಯಿಸಿದರು. ಹಲವಾರು ಚಿತ್ರಗಳಲ್ಲಿ ಚಿಕ್ಕ ಪಾತ್ರಗಳಲ್ಲಿ ಅಭಿನಯಿಸಿದರು. ನಾಯಕಿಯಾಗಿ ಅವರು ಅಭಿನಯಿಸಿದ ಮೊದಲ ಚಿತ್ರ ಮಾಂಗಲ್ಯ ಯೋಗ. ಡಾಕ್ಟರ್ ರಾಜ್ಕುಮಾರ್ ಅವರೊಂದಿಗೆ ನಟಿಸಿದ ಮೊದಲ ಚಿತ್ರ ರಣಧೀರ ಕಂಠೀರವ. ರಾಣಿ ಹೊನ್ನಮ್ಮ ಚಿತ್ರದ ಯಶಸ್ಸಿನ ನಂತರ ರಾಜ್ಕುಮಾರ್ ಮತ್ತು ಲೀಲಾವತಿ ಅವರ ಜೋಡಿ ಜನಪ್ರಿಯವಾಯಿತು. ಸಂತ ತುಕಾರಾಮ್, ಕಣ್ತೆರೆದು ನೋಡು, ಕೈವಾರ ಮಹಾತ್ಮೆ, ಗಾಳಿ ಗೋಪುರ, ಕನ್ಯಾರತ್ನ, ಕುಲವಧು, ವೀರಕೇಸರಿ, ಮನ ಮೆಚ್ಚಿದ ಮಡದಿ, ಹೀಗೆ ಹಲವಾರು ಚಿತ್ರಗಳ ನಾಯಕಿಯಾಗಿ ಮೆರೆದರು. ಕೆಲ ಚಿತ್ರಗಳಲ್ಲಿ ನಾಯಕ ನಟರಿಗಿಂತ ಹೆಚ್ಚಿನ ಸಂಭಾವನೆ ಪಡೆಯುವ ನಾಯಕಿಯಾಗಿ ಗುರುತಿಸಿಕೊಂಡಿದ್ದರು. 70ರ ದಶಕದ ಬಳಿಕ ಪೋಷಕ ಪಾತ್ರಗಳಲ್ಲಿ ಲೀಲಾವತಿಯವರು ತಮ್ಮನ್ನು ತೊಡಗಿಸಿಕೊಂಡರು. ನಾಯಕಿಯಾಗಿ, ಅಮ್ಮನಾಗಿ, ಅಜ್ಜಿಯಾಗಿ ನಾನಾ ಬಗೆಯ ಪೋಷಕ ಪಾತ್ರಗಳಲ್ಲಿ ನಟಿಸಿದರು. ಅವುಗಳಲ್ಲಿ ಗೆಜ್ಜೆ ಪೂಜೆ,
ಸಿಪಾಯಿ ರಾಮು, ನಾಗರಹಾವು, ಭಕ್ತ ಕುಂಬಾರ ಮುಂತಾದ ಚಿತ್ರಗಳು ಪ್ರಮುಖವಾದವು. ಲೀಲಾವತಿ ಅವರು ಕನ್ನಡ ಅಷ್ಟೇ ಅಲ್ಲದೆ ತಮಿಳು, ತೆಲುಗು ಮತ್ತು ಮಲಯಾಳಂ ಭಾಷೆ ಸೇರಿದಂತೆ ಒಟ್ಟು 600 ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಕರ್ನಾಟಕ ಸರ್ಕಾರ ಚಲನಚಿತ್ರರಂಗದ ಜೀವಮಾನ ಸಾಧನೆಗೆ ನೀಡುವ ಅತ್ಯುನ್ನತ ಪ್ರಶಸ್ತಿ ಡಾಕ್ಟರ್ ರಾಜ್ಕುಮಾರ್ ಪ್ರಶಸ್ತಿಯನ್ನು 1999-2000 ಸಾಲಿನಲ್ಲಿ ಲೀಲಾವತಿಗೆ ನೀಡಲಾಗಿದೆ. 2008ರಲ್ಲಿ ತುಮಕೂರು ವಿಶ್ವವಿದ್ಯಾಲಯದ ಗೌರವ ಡಾಕ್ಟರೇಟ್ ಪದವಿ ನೀಡಲಾಗಿದೆ. ಲೀಲಾವತಿಯವರ ಬದುಕೆ ಮಗ ವಿನೋದ್ ರಾಜ್ ಆಗಿದ್ದರು. ಸದಾ ಅಮ್ಮನ ನೆರಳಿನಂತೆ ಮಗ ವಿನೋದ್ ರಾಜ್ ಅಮ್ಮನ ಜೊತೆಯಲ್ಲಿಯೇ ಇದ್ದರು. ಅಮ್ಮನ ನೋವು ನಲಿವು ಅಮ್ಮನ ಆರೈಕೆಯಲ್ಲಿ ವಿನೋದ್ ರಾಜ್ ತಮ್ಮ ಜೀವನ ನಡೆಸಿದ್ದು ಅಮ್ಮ ಮಗನ ವಾತ್ಸಲ್ಯಕ್ಕೆ ಸಾಕ್ಷಿ. ವಿನೋದ್ ರಾಜ್ ಮತ್ತು ಲೀಲಾವತಿ ಇಬ್ಬರು ಕೃಷಿ ಚಟುವಟಿಕೆಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದರು. ಲೀಲಮ್ಮ ನಿಜಕ್ಕೂ ಬಡವರ ಪಾಲಿನ ಭಾಗ್ಯಲಕ್ಷ್ಮಿಯೇ ಆಗಿದ್ದರು. ಸೋಲದೇವನಹಳ್ಳಿಯಲ್ಲಿ ತಮ್ಮ ಸ್ವಂತ ಖರ್ಚಿನಿಂದ ಆಸ್ಪತ್ರೆ ನಿರ್ಮಿಸಿದ್ದಾರೆ. ಚೆನ್ನೈನಲ್ಲಿದ್ದ ತಮ್ಮ ಜಮೀನನ್ನು ಮಾರಿ ಸೋಲದೇವನಹಳ್ಳಿಯಲ್ಲಿ ಲೀಲಾವತಿ ಅವರು ಆಸ್ಪತ್ರೆ ಕಟ್ಟಿಸಿದ್ದಾರೆ. ಆ ಮೂಲಕ ಸೋಲದೇವನಹಳ್ಳಿಯ ಜನತೆಗೆ ಒಳಿತಾಗಲಿ ಎಂಬುದು ಲೀಲಾವತಿ ಅವರ ಆಶಯವಾಗಿತ್ತು. ಆಸ್ಪತ್ರೆ ನಿರ್ಮಾಣಕ್ಕಾಗಿ 1,20,00,000 ರೂಪಾಯಿ ಖರ್ಚಾಗಿದೆ. 20 ವರ್ಷಗಳ ಹಿಂದೆ ಬೆಟ್ಟವೊಂದನ್ನು ತೆಗೆದುಕೊಂಡಿದ್ವಿ, ಈ ಜಾಗ ಯಾಕೆ ಎಂದು ಕೇಳಿದಾಗ ಇಲ್ಲೇ ಏನಾದರೂ ಮಾಡಬೇಕು ಅಂತ ಅಮ್ಮ ಹೇಳಿದ್ರು. ಆಸ್ಪತ್ರೆ ಕಟ್ಟುವ ಮೂಲಕ ಅಮ್ಮ ಕಂಡ ಕನಸು ನನಸಾಗಿದೆ ಎಂದು ವಿನೋದ್ ರಾಜ್ ಹೇಳಿಕೊಂಡಿದ್ದರು. ಅಂದು ಆಸ್ಪತ್ರೆ ಉದ್ಘಾಟಿಸಿದ್ದ ಬಸವರಾಜ್ ಬೊಮ್ಮಾಯಿಯವರು ಸೋಲದೇವನಹಳ್ಳಿ ಅಂದರೆ ಏನು ಅಂತ ಯೋಚನೆ ಮಾಡುತ್ತಿದ್ದೆ, ದೇವರು ಇಲ್ಲಿನ ನಿಸರ್ಗ ಸೌಂದರ್ಯಕ್ಕೆ ಸೋತಿದ್ದಾನೆ, ಬಹುಶಃ ಅದಕ್ಕೆ ಸೋಲದೇವನಹಳ್ಳಿ ಅಂತ ಹೆಸರಿಡಲಾಗಿದೆ. ಇಂತಹ ಜಾಗದಲ್ಲಿ ಲೀಲಾವತಿ ಅವರು ನೆಲೆಸಿದ್ದಾರೆ. ಬದುಕಿನಲ್ಲೇ ಅಡೆತಡೆ ಹಾಗೂ ಅನೇಕ ಸವಾಲುಗಳನ್ನು ಲೀಲಾವತಿ ಎದುರಿಸಿದ್ದಾರೆ. ಅವರು ಮನಸ್ಸು ಮಾಡಿದ್ದರೆ ಪ್ರತಿಷ್ಠಿತ ಬಡಾವಣೆಯಲ್ಲಿ ಮನೆ ತೆಗೆದುಕೊಂಡು ಜೀವನ ಮಾಡಬಹುದಿತ್ತು. ಆದರೆ ಅವರು ಇಲ್ಲಿಗೆ ಬಂದು ತೋಟ ಮಾಡಿದ್ದಾರೆ, ಬಡವರಿಗೆ ನೆರವಾಗಿದ್ದಾರೆ. ಲೀಲಾವತಿ ಅವರು ಚಿತ್ರ ಜಗತ್ತಿನ ಎವರ್ಗ್ರೀನ್ ಕಲಾವಿದೆ ಎಂದಿದ್ದರು. ಕಲಾವಿದರಿಗೆ ಪಿಂಚಣಿ ನೀಡಬೇಕು ಎಂಬುದು ಲೀಲಾವತಿಯವರ ದೊಡ್ಡ ಬೇಡಿಕೆಯಾಗಿತ್ತು. ಇದರ ಬಗ್ಗೆ ಚರ್ಚೆ ನಡೆಸಿ ಕಲಾವಿದರಿಗೆ ಶಕ್ತಿ ತುಂಬುವ ಕೆಲಸ ಮಾಡುತ್ತೇವೆ ಎಂದು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಕೂಡ ಹೇಳಿದ್ದರು. ನೆಲಮಂಗಲ ತಾಲೂಕಿನ ಸೋಲದೇವನಹಳ್ಳಿ ಗ್ರಾಮದ ಧರ್ಮನಾಯಕನ ತಾಂಡ್ಯದಲ್ಲಿ ಸ್ವಂತ ಹಣದಲ್ಲಿ ನಿರ್ಮಿಸಿರುವ ಡಾಕ್ಟರ್ ಲೀಲಾವತಿ ಪಶು ಆಸ್ಪತ್ರೆಯನ್ನು ಉದ್ಘಾಟಿಸುವ ವೇಳೆ ಡಿಕೆಶಿಯವರು ಈ ಮಾತನ್ನು ಹೇಳಿದ್ದರು. ಇದನ್ನು ಕೇಳಿದ ಹಿರಿಜೀವ ಹಿರಿಹಿರಿ ಹಿಗ್ಗಿತ್ತು. ಸದಾಕಾಲ ಸಮಾಜಕ್ಕೆ ತನ್ನಿಂದ ಏನಾದರೂ ಸೇವೆ ನೀಡಬೇಕು, ತನ್ನಿಂದ ಏನಾದರೊಂದು ಸಹಾಯ ಮಾಡಬೇಕು ಎಂಬ ಆಸೆ ಲೀಲಮ್ಮನಿಗೆ. ಅಮ್ಮನ ಮಾತನ್ನು ಸದಾ ಪಾಲಿಸುವ ಮಗ ವಿನೋದ್ ರಾಜ್, ಅಮ್ಮ ಎಲ್ಲೋ ಅಲ್ಲಿಯೇ ವಿನೋದ್ ರಾಜ್. ತನ್ನಮ್ಮ ಎದುರಿಸಿದ ಜೀವನದ ಕಠಿಣ ಪರಿಸ್ಥಿತಿಯನ್ನು ತಾನೂ ಎದುರಿಸಿ ನಿಂತ ವಿನೋದ್ ರಾಜ್ ಈಗ ಒಂಟಿಯಾಗಿದ್ದಾರೆ. ಅಮ್ಮ ಮಗ ಇಬ್ಬರು ಜೀವವೆರಡು ದೇಹ ಒಂದೇ ಎಂದು ಬದುಕಿದವರು. ಈಗ ಅಮ್ಮನಿಲ್ಲದೆ ವಿನೋದ್ ರಾಜ್ ಮನೆ ಖಾಲಿ ಖಾಲಿ, ಮನಸ್ಸಿನ ತುಂಬ ಅಮ್ಮನಿಲ್ಲದೆ ಬರೀ ನೋವು, ಕಣ್ಣೀರು, ನೆನಪು. ನಮಸ್ಕಾರ.